ಹಲೋ ಪುಟಾಣೀಸ್, ಇವತ್ತಿನ ಮ್ಯಾಥ್ಸ್ ಕ್ಲಾಸ್ ನಲ್ಲಿ ಫ್ರಾಕ್ಷನ್ಸ್ ನ ಕಂಟಿನ್ಯೂ ಮಾಡೋಣ. ಇವತ್ತೇ ನೋಡೋಣಪ್ಪ ಅಂದ್ರೆ ಫ್ರಾಕ್ಷನ್ ಮಲ್ಟಿಪ್ಲಿಕೇಶನ್ ಕಾನ್ಸೆಪ್ಟ್ ಏನು, ಫ್ರಾಕ್ಷನ್ ನ ಹೇಗೆ ಮಲ್ಟಿಪ್ಲೈ ಮಾಡ್ಬೋದು, ಇನ್ಯಾವ್ದ್ರ ನಂಬರ್ ಇಂದ ಮಲ್ಟಿಪ್ಲೈ ಮಾಡ್ಬೋದು, ಮತ್ತೆ ಅವಾಗ ಏನಾಗುತ್ತೆ ಫ್ರಾಕ್ಷನ್, ನೆಕ್ಸ್ಟ್ ಯಾವ ತರ ಅದನ್ನ ಒಂದು ಡಯಾಗ್ರಾಮ್ ನಲ್ಲಿ ನಾವು ವಿಜುವಲೈಸ್ ಮಾಡ್ಬೋದು ನೋಡೋಣವಾ. ಈಗ ಮೊದಲನೇದಾಗಿ ಎಕ್ಸಾಂಪಲ್ ಹಾಫ್ ಅಂತ ತಗೊಳ್ಳೋಣ. ಒಂದ್ ಫ್ರಾಕ್ಷನ್ ಹಾಫ್ ಅಂದ್ರೆ ನಾವೇನ್ ನೋಡ್ತೀವಿ, ಒಂದ್ ಯಾವ್ದೇ ಒಂದ್ ವಸ್ತುನ ಎಕ್ಸಾಕ್ಟ್ಲಿ ಎರಡ್ ಭಾಗ ಮಾಡಿ ಅದನ್ನ ಒಂದ್ ಪೀಸ್ ತಗೊಳ್ಳೋದು ಅಂತ ಅಲ್ವಾ. ಸೊ ಈಗ ಈ ಹಾಫ್ ನ ನಾನು ಇನ್ಯಾವ್ದ್ರಿಂದ ಮಲ್ಟಿಪ್ಲೈ ಮಾಡ್ಬೋದು, ಐದರ್ ನಾನು ಒಂದ್ ಹೋಲ್ ನಂಬರ್ ಇಂದ ಮಲ್ಟಿಪ್ಲೈ ಮಾಡ್ಬೋದು ಅಂದ್ರೆ ಒಂದ್ ಪೂರ್ಣಾಂಕದಿಂದ, ಅಥವಾ ಇನ್ನೊಂದ್ ಫ್ರಾಕ್ಷನ್ ಇಂದ ಮಲ್ಟಿಪ್ಲೈ ಮಾಡ್ಬೋದು. ಒಂದ್ ಹೋಲ್ ನಂಬರ್ ಇಂದ ಮಲ್ಟಿಪ್ಲೈ ಮಾಡಿದಾಗ ಏನಾಗುತ್ತೆ, ಫಾರ್ ಎಕ್ಸಾಂಪಲ್ ಇನ್ನೊಂದ್ ಟೂ ಇಂದ ಮಲ್ಟಿಪ್ಲೈ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಅದ್ರೇನರ್ಥ, ಅದು ಹಾಫ್ ಅಂದ್ರೆ ಒಂದ್ ಹಾಫ್ ಇದೆ ಆ ತರದ್ದು ನಾನು ಎರಡ್ ತಗೋತಾ ಇದ್ದೀನಿ ಅಂತ ಅರ್ಥ. ಹಾಫ್ ನ ಎರಡ್ ತಗೊಂಡಾಗ ಏನಾಗುತ್ತೆ, ಒಂದ್ ಹಾಫ್ ಇದೆ ಅದೇ ತರದ್ ಇನ್ನೊಂದ್ ಹಾಫ್ ಅಂದ್ರೆ ಏನಾಗುತ್ತೆ, ಪೂರ್ತಿ ಒಂದು. ಅಂದ್ರೆ ಇಲ್ಲೇನರ್ಥ, ಮಲ್ಟಿಪ್ಲೈನ ನ್ಯೂಮರೇಟರ್ ನ ಮಾಡ್ಬೇಕು, ಡಿನಾಮಿನೇಟರ್ ಡಿನಾಮಿನೇಟರ್ ನ ಮಲ್ಟಿಪ್ಲೈ ಮಾಡ್ಬೇಕು. ಇನ್ ಹೋಲ್ ನಂಬರ್ ಅಂದ್ರೆ ಏನರ್ಥ, ಡಿನಾಮಿನೇಟರ್ ಅಲ್ಲಿ ಒಂದ್ ಇದೆ ಅಂತ ತಾನೇ ಅರ್ಥ. ಸೊ ಏನಾಗುತ್ತೆ, ಟೂ ಒನ್ಸ್ ಟೂ, ಮತ್ತೆ ಇಲ್ಲಿನೂ ಟೂ ಒನ್ಸ್ ಟೂ, ಸೊ ಟೂ ಟೂ ಕ್ಯಾನ್ಸಲ್ ಆಗತ್ತಲ್ವಾ, ಸೊ ಒನ್ ಉಳಿಯುತ್ತೆ. ಟೂ ಬೈ ಟೂ ಅಂದ್ರೆ ಎಷ್ಟು, ಒನ್ ತಾನೇ ಅರ್ಥ. ಅಂದ್ರೆ ಒಂದ್ ಪೂರ್ತಿ ತಗೊಂಡಾಗೆ ಅರ್ಥ ಆಯ್ತು, ಗೊತ್ತಾಯ್ತಲ್ವಾ ಇದು ಹೇಗಂತ. ಇನ್ನೊಂದು ಎಕ್ಸಾಂಪಲ್ ನೋಡೋಣವಾ. ಇಲ್ಲೇನಾಗಿದೆ, ಒನ್ ಬೈ ಫೋರ್ ಇಂಟು ಟೂ. ಒನ್ ಬೈ ಫೋರ್ ಅಂದ್ರೆ ಏನು, ಯಾವ್ದೋ ಒಂದು ಚಾಕ್ಲೇಟ್ ಬಾರ್ ಏನೋ ತಗೊಂಡಿದ್ದೀನಿ ನಾನು, ಅದನ್ನ ಈಕ್ವಲ್ ಫೋರ್ ಪಾರ್ಟ್ಸ್ ಮಾಡ್ತಿದ್ದೀನಿ, ಅದರಲ್ಲಿ ಒನ್ ಪಾರ್ಟ್ ತಗೋತಾ ಇದ್ದೀನಿ. ಒನ್ ಬೈ ಫೋರ್ ಅಂದ್ರೆ ಇಂಟು ಟೂ ಅಂದ್ರೆ ಏನು, ಆ ತರದ್ದು ಎರಡು ತಗೋತಾ ಇದ್ದೀನಿ. ಸೊ ಒನ್ ಬೈ ಫೋರ್ ಇಲ್ಲಿ ಒನ್ ಪೀಸ್ ಇದೆ, ಅದೇ ತರದ ಇನ್ನೊಂದ್ ಪೀಸ್ ಟೂ ಅಂದ್ರೆ ಎಷ್ಟಾಗತ್ತೆ, ಹಾಫ್ ಆಯ್ತಲ್ವಾ. ಇಲ್ಲಿ ಅಂದ್ರೆ ಟೂ ಬೈ ಫೋರ್ ಆಯ್ತು, ಅಂದ್ರೆ ಏನರ್ಥ, ಟೂ ಬೈ ಫೋರ್ ಅಂದ್ರೆ ಫೋರ್ ಪೀಸ್ ಅಲ್ಲಿ ಎರಡು ಪೀಸ್ ತಗೊಂಡಿದೀವಿ ಅಂತ ಆಯ್ತು. ಟೂ ಬೈ ಫೋರ್ ನ ಸಿಂಪ್ಲಿಫೈ ಮಾಡ್ಬೋದಲ್ವಾ ನಾವು, ಇಲ್ಲಿ ಟೂ ಒನ್ಸ್ ಆಗುತ್ತೆ, ಇದು ಟೂ ಟೂಸ್ ಫೋರ್ ಆಗುತ್ತೆ. ಸೊ ಹಾಫ್ ತಗೊಂಡಾಗ ಆಯ್ತು. ಇಲ್ಲಿ ಮಲ್ಟಿಪ್ಲೈ ಹೇಗ್ ಮಾಡೋದು, ನ್ಯೂಮರೇಟರ್ ಡಿನಾಮಿನೇಟರ್ ಏನಿಲ್ಲ ಅಂದ್ರೆ ಒನ್ ಅಂತ ತಗೋತೀವಿ, ಟೂ ಒನ್ಸ್ ಟೂ ಮತ್ತೆ ಫೋರ್ ಒನ್ಸ್ ಫೋರ್ ಆಗತ್ತೆ. ಸೊ ಸಿಂಪ್ಲಿಫೈ ಮಾಡ್ಬೋದಲ್ವಾ, ಇಲ್ಲೂ ಟೂ ಒನ್ಸ್ ಟೂ, ಟೂ ಟೂಸ್ ಫೋರ್, ಅಂದ್ರೆ ಆನ್ಸರ್ ಹಾಫ್. ಸೊ ಈಗ ನಮ್ಗೆ ಫ್ರಾಕ್ಷನ್ ಅನ್ನು ನಾವು ಹೋಲ್ ನಂಬರ್ ಇಂದ ಮಲ್ಟಿಪ್ಲೈ ಮಾಡೋದು ಹೇಗೆ ಅಂತ ಗೊತ್ತಾಯ್ತು. ಇವಾಗ ಫ್ರಾಕ್ಷನ್ ಜೊತೆ ಮಲ್ಟಿಪ್ಲೈ ಮಾಡೋದು ಹೇಗೆ, ಅವಾಗ ಏನಾಗತ್ತ ಆನ್ಸರ್ ನೋಡೋಣ. ಈಗ ಇಲ್ಲಿ ನೋಡಿ, ಹಾಫ್ ಇಂಟು ಹಾಫ್ ಏನಪ್ಪಾ ಇದ್ರ ಅರ್ಥ ಅಂದ್ರೆ, ಒಂದ್ ವಸ್ತು ಇಲ್ಲಿ ಹಾಫ್ ಅಂದ್ರೆ ಏನು, ಒಂದು ಯಾವ್ದೋ ಒಂದ್ ಚಾಕ್ಲೇಟ್ ಬಾರ್ ನ ನಾವು ಎರಡ್ ಪೀಸ್ ಮಾಡಿದೀವಿ, ಅದ್ರಲ್ಲಿ ಒಂದ್ ಪೀಸ್ ತಗೊಂಡಿದೀನಿ. ಇನ್ ಹಾಫ್ ಅಂದ್ರೆ ಮಲ್ಟಿಪ್ಲೈ ಮಾಡತ್ತಂದ್ರೆ ಏನರ್ಥ, ಆ ತರದ್ದು ಈ ಪೀಸ್ ನಲ್ಲಿ ಮತ್ತೆ ನಾನು ಅರ್ಧ ತಗೊಂಡಿದೀನಿ, ಮತ್ತೆ ಹಾಫ್ ತಗೊಂಡಿದೀನಿ. ಅಂದ್ರೆ ಇದಿರದೇ ಹಾಫ್, ಅದ್ರಲ್ಲಿ ಎಷ್ಟ್ ತಗೊಂತಾ ಇದೀನಿ, ಹಾಫ್ ತಗೊಂತಾ ಇದೀನಿ ಅಂದ್ರೆ ಅರ್ಥ ಇಷ್ಟ್ ಮಾತ್ರ ತಗೊಂತಾ ಇರ್ತೀನಿ ನಾನು. ಎಷ್ಟಾಗತ್ತದು ಅಂದ್ರೆ ಅರ್ಥ, ನಾಲ್ಕು ಪೀಸ್ ಆದಂಗ ಆಯ್ತಲ್ವಾ ಅದು ಆ ಚಾಕ್ಲೇಟು. ಸೊ ಏನಾಗತ್ತದು, ಅದ್ರಲ್ಲಿ ಅರ್ಧ ಅಂದ್ರೆ ಒನ್ ಬೈ ಫೋರ್ ಆಗತ್ತೆ. ಹೇಗೆ ಅಂತ ಗೊತ್ತಾಯ್ತಲ್ವಾ ನೋಡಿ, ಇಲ್ಲಿ ಹಾಫ್ ಅಲ್ಲಿ ಅರ್ಧ ಅಂದ್ರೆ ಎಷ್ಟಾಗತ್ತೆ, ಕಾಲ್ ಭಾಗ. ಸೊ ಕಾಲ್ ಭಾಗ ತಗೊಂಡಂಗ ಅರ್ಥ. ಈ ಒಂದ್ ಹಣ್ಣು ಅರ್ಧ ಹಣ್ಣು ಇರುತ್ತೆ, ಅರ್ಧದಲ್ಲಿ ಅರ್ಧ ತಗೋ ಅಂದ್ರೆ ಎಷ್ಟಾಗತ್ತೆ. ಸೊ ಒಂದ್ ಹಣ್ಣನ್ನ ನಾನು ಅರ್ಧ ಮಾಡಿರ್ತೀನಿ, ಅರ್ಧ ಇದೆ ನನ್ನ ಹತ್ರ ಇಲ್ಲಿ, ಅಂದ್ರೆ ಎಷ್ಟು ಉಳಿತು, ಅರ್ಧ. ಅದ್ರಲ್ಲಿ ಅರ್ಧ ತಗೋ ಅಂದ್ರೆ ಕಾಲ್ ಭಾಗ ತಾನೇ ಆಯ್ತು. ಒಂದ ಫ್ರೂಟ್ ನ ಕಟ್ ಮಾಡಿದಾಗ ಅರ್ಧದಲ್ಲಿ ಅರ್ಧ ತಗೊಂಡಂಗ ಲೆಕ್ಕ ಇದು. ಹಾಫ್ ಇಂಟು ಹಾಫ್ ಅಂದ್ರೆ ಒಂದ್ ಅರ್ಧ ಇದೆ, ಅದ್ರಲ್ಲಿ ಅರ್ಧ ತಗೋ, ಸೊ ಕಾಲ್ ಭಾಗ ಆಯ್ತು. ಹಾಗೇನೆ ಇಲ್ಲೂನು, ಹಾ ಒಂದ್ ಹಾಫ್ ಚಾಕ್ಲೇಟ್ ಇದೆ, ಅದ್ರಲ್ಲಿ ಹಾಫ್ ತಗೋ, ಅದ್ರಲ್ಲಿ ಹಾಫ್ ಅಂದ್ರೆ ಇಷ್ಟೇ. ಸೊ ಎಷ್ಟಾಯ್ತದ, ಒನ್ ಬೈ ಫೋರ್ ತಾನೇ ಆಗುತ್ತೆ, ಕಾಲ್ ಭಾಗ ಆಯ್ತು. ಅದರದ್ದು ಎಷ್ಟಾಗತ್ತೆ ಪೀಸ್, ಒನ್ ಟೂ ತ್ರೀ ಫೋರ್ ಅಲ್ವಾ. ಸೊ ಅದ್ರಲ್ಲಿ ಒನ್ ಪೀಸ್ ತಗೊಂಡಂಗಾಗುತ್ತೆ ಫೋರ್ ಪಾರ್ಟ್ಸ್ ಅಲ್ಲಿ, ಅದಕ್ಕೆ ಆನ್ಸರ್ ಇಲ್ಲಿ ಒನ್ ಬೈ ಫೋರ್ ಆಯ್ತು. ಇಲ್ಲಿ ಹೇಗ್ ಡೈರೆಕ್ಟ್ ಮಲ್ಟಿಪ್ಲೈ ಮಾಡೋದು, ನ್ಯೂಮರೇಟರ್ ನ ಮಲ್ಟಿಪ್ಲೈ ಮಾಡ್ತೀವಿ, ಒನ್ ಒನ್ ಜ ಒನ್, ಇಲ್ಲಿ ಕೆಳಗೆ ಡಿನೋಮಿನೇಟರ್ ನ ಟೂ ಟೂ ಜ ಫೋರ್, ಡೈರೆಕ್ಟ್ ಆಗಿ ಹೀಗೆ ಮಲ್ಟಿಪ್ಲೈ ಮಾಡ್ತೀವಿ. ಇದ್ರ ಅರ್ಥ ಏನಂತ ಗೊತ್ತಾಯ್ತಲ್ವಾ, ಯಾಕೆ ಒನ್ ಬೈ ಫೋರ್ ಬರ್ತಿದೆ ಅಂತ, ಅರ್ಧದಲ್ಲಿ ಅರ್ಧ ತಗೊಂಡಿದೀವಿ. ಸೊ ನಾವ್ ಇದುವರೆಗೂ ನೋಡಿದ್ದು
ಯಾವ ಫ್ರ್ಯಾಕ್ಷನ್ಸ್ ಆಯ್ತದ್ದು ಪ್ರಾಪರ್ ಫ್ರ್ಯಾಕ್ಷನ್ ಆಯ್ತು, ಹಾಫ್, 1/4 ಅದೆಲ್ಲ. ಇವಾಗ ಎನಿವೇ ಆ ಪ್ರಾಪರ್ ಫ್ರ್ಯಾಕ್ಷನ್, ಇಂಪ್ರಾಪರ್ ಫ್ರ್ಯಾಕ್ಷನ್, ಮಿಕ್ಸ್ಡ್ ಫ್ರ್ಯಾಕ್ಷನ್ ಎಲ್ಲಾನು ಮಲ್ಟಿಪ್ಲಿಕೇಶನ್ ಸೇಮ್ ಏನೆ. ಒಂದು ಇಂಪ್ರಾಪರ್ ಫ್ರ್ಯಾಕ್ಷನ್ ಮತ್ತು ಒಂದು ಮಿಕ್ಸ್ಡ್ ಫ್ರ್ಯಾಕ್ಷನ್ ನೋಡೋಣ ಹೇಗೆ ಅದು ಮಾಡೋದಂತ. ಇಲ್ಲೇನಿದೆ 3/2 ಮತ್ತೆ 4/3 ಅಂತ ಇದೆ. ನಾವು ಮಲ್ಟಿಪ್ಲೈ ಮಾಡ್ಬೇಕಾದ್ರೆ ಈಗ ಏನ್ ಮಾಡ್ಬೇಕು, 4 3 12 by 3 2 6. ಆಮೇಲೆ ಏನಾಗುತ್ತೆ ಇಲ್ಲಿ 6 ನ ನಾವು ಸಿಂಪ್ಲಿಫೈ ಮಾಡ್ಬೋದಲ್ವಾ, 6 1 6 6 2 12. ಸೊ ಆನ್ಸರ್ 2 ಬಂತು ಅಲ್ವಾ. ಇಲ್ಲೇನಪ್ಪ ಅಂದ್ರೆ ಇನ್ನೊಂದು, ಇಲ್ಲೇ ನಾವು ಬೇಕಂದ್ರೆ ಸಿಂಪ್ಲಿಫೈ ಮಾಡ್ಕೊಂಡ್ಬಿಡ್ಬೋದು. ಈಗ ನೋಡಿ, ನ್ಯೂಮರೇಟರ್ ಡಿನೋಮಿನೇಟರ್ ತಾನೇ ನಾವು ಇಲ್ಲೂ ಡಿವೈಡ್ ಮಾಡೋದು. ಸೊ ಇಲ್ಲಿ ಇಲ್ಲೇ ನಾವು ಸಿಂಪ್ಲಿಫೈ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಇನ್ನು ಆಕ್ಚುಲಿ ಮಲ್ಟಿಪ್ಲಿಕೇಶನ್ ಈಸಿ ಆಗೋಗ್ಬಿಡುತ್ತೆ. ಇಲ್ಲೇನೆ 3 1 3 3 1 3 ಹೊಟ್ಟೋಗ್ಬಿಡುತ್ತೆ. ಸೊ ಎಷ್ಟಾಗುತ್ತೆ, 1/2 ಆಯ್ತು ಇಂಟು 4/3. ಅಂದ್ರೆ ಇಲ್ಲಿ ನ್ಯೂಮರೇಟರ್ ಮತ್ತೆ ಡಿನಾಮಿನೇಟರ್ ಅಲ್ಲಿ ಇದ್ರೆ ಕ್ಯಾನ್ಸಲ್ ಔಟ್ ಮಾಡ್ಬೋದು, ನಾವು ಸಿಂಪ್ಲಿಫೈ ಮಾಡ್ಬೋದು. ಮತ್ತೆ ಇಲ್ಲೂ ಅಷ್ಟೇ 2 ಇದೆ, ಸಾರಿ ಇಲ್ಲಿ 1 ಇದೆ, 1 ಆಯ್ತಲ್ವಾ. ಸೊ ಇಲ್ಲಿ 2 ಇದೆ, 2 1 2 2 2 4. ಸೊ ಇಲ್ಲಿ 2 ಇಂದ 1 ಸತಿ ಆಗುತ್ತೆ ಡಿವಿಷನ್, ಇಲ್ಲಿ 2 ಟೈಮ್ಸ್ ಆಗುತ್ತೆ. ಸೊ ಇಲ್ಲಿ 1 1 1 ಡಿನಾಮಿನೇಟರ್ ಅಲ್ಲಿ 1 ನಾವು ಬರೆಯಲ್ಲ, ಇಲ್ಲಿ 2 1 2 ಆನ್ಸರ್ ಇಲ್ಲೂ ಕೂಡ 2 ಬರುತ್ತೆ. ಅಂದ್ರೆ ಇಲ್ಲಿ ಡೈರೆಕ್ಟ್ ಆಗಿ ಬರುತ್ತೆ. ಆಕ್ಚುಲಿ ತುಂಬಾ ಅಂದ್ರೆ ಇಲ್ಲಿ ದೊಡ್ಡ ದೊಡ್ಡ ನಂಬರ್ ಸಿಂಪ್ಲಿಫೈ ಮಾಡೋಷ್ಟು ಇರಲ್ಲ. ಇದೇನಾದ್ರು ದೊಡ್ಡ ದೊಡ್ಡ ನಂಬರ್ ಇದ್ದಾಗ ನಾವು ಇಲ್ಲೇ ಯಾವ್ದಾದ್ರು ಕ್ಯಾನ್ಸಲ್ ಔಟ್ ಆಗುತ್ತಾ ಅಂತ ಒಂದ್ಸತಿ ನೋಡ್ಕೊಂಡ್ಬಿಟ್ರೆ ಸಿಂಪಲ್ ಆಗುತ್ತೆ. ಅದರ್ವೈಸ್ ರೂಲ್ ಸೇಮ್ ಏನೆ, ನ್ಯೂಮರೇಟರ್ ನ್ಯೂಮರೇಟರ್ ನ ಮಲ್ಟಿಪ್ಲೈ ಮಾಡ್ತೀವಿ, ಡಿನಾಮಿನೇಟರ್ ಡಿನಾಮಿನೇಟರ್ ನ ಮಲ್ಟಿಪ್ಲೈ ಮಾಡಿ ಬರಿತೀವಿ ಮಲ್ಟಿಪ್ಲಿಕೇಶನ್ ನಲ್ಲಿ. ಈಗ ಒಂದು ಮಿಕ್ಸ್ಡ್ ಫ್ರ್ಯಾಕ್ಷನ್ ನೋಡೋಣ. ಮಿಕ್ಸ್ಡ್ ಫ್ರ್ಯಾಕ್ಷನ್ ಮಲ್ಟಿಪ್ಲಿಕೇಶನ್ ಇದ್ದಾಗ ಏನಪ್ಪ ಮಾಡ್ತೀವಿ ಅಂದ್ರೆ, ಇದನ್ನ ನಾವು ಇಂಪ್ರಾಪರ್ ಫ್ರ್ಯಾಕ್ಷನ್ ಗೆ ಕನ್ವರ್ಟ್ ಮಾಡ್ಕೊಂಡ್ಬಿಡ್ತೀವಿ. ಫಸ್ಟ್ ಗೊತ್ತಲ್ವಾ ಇಂಪ್ರಾಪರ್ ಫ್ರ್ಯಾಕ್ಷನ್ ಹೇಗ್ ಮಾಡೋದಂತ. ಡಿನಾಮಿನೇಟರ್ ಹಾಗೆ ಇರುತ್ತೆ, ಅದಾದ್ಮೇಲೆ ಏನ್ ಮಾಡ್ತೀವಿ, ಹೋಲ್ ನಂಬರ್ ಜೊತೆ ಮಲ್ಟಿಪ್ಲೈ ಮಾಡ್ತೀವಿ ಡಿನಾಮಿನೇಟರ್ ನ. 2 1 2 ಮತ್ತೆ ನ್ಯೂಮರೇಟರ್ ನ ಆಡ್ ಮಾಡ್ಕೊಂತೀವಿ. 2 1 2 + 1 ಎಷ್ಟಾಗುತ್ತೆ, 3 ಆಗುತ್ತೆ. ಮತ್ತೆ ಇಲ್ಲಿ ಮಲ್ಟಿಪ್ಲೈ ಮಾಡ್ತೀವಿ, 3 2 ಏನಾಯ್ತು, 3 2 6 6 + 1 7. ಸೊ ಇದನ್ ಕನ್ವರ್ಟ್ ಮಾಡಿದಾಗ 7/3 ಆಗತ್ತೆ. 3 2 6 + 1 7 ಆಯ್ತು. ಮತ್ತೆ ಇಲ್ಲಿ ಏನಾದ್ರು ಕ್ಯಾನ್ಸಲ್ ಮಾಡ್ಬೋದಾ ನೋಡಿ, ಈಸಿ ಆಗತ್ತೆ ಮಲ್ಟಿಪ್ಲೈ ಮಾಡಕ್ಕೆ. ಇಲ್ಲಿ ಕ್ಯಾನ್ಸಲ್ ಮಾಡ್ಬೋದಲ್ವಾ, 3 1 3 1 ಆಗತ್ತೆ ಇಲ್ಲೂ. ಸೊ ಎರಡು ಕ್ಯಾನ್ಸಲ್ ಔಟ್ ಆಗೋಗ್ಬಿಡುತ್ತೆ. ಮತ್ತೆ ಇಲ್ಲಿ ಏನ್ ಬರುತ್ತೆ, 7 1 7, ಮತ್ತಿಲ್ಲಿ 2 1 2. ಮತ್ತೆ ಇದನ್ನ ಫೈನಲಿ ಬರಿಬೇಕಾದಾಗ ಮಿಕ್ಸ್ಡ್ ಫ್ರ್ಯಾಕ್ಷನ್ ನಲ್ಲೇ ಬರಿಬೋದಲ್ವಾ. ನಾವು ಏನ್ ಮಾಡ್ಬೇಕು, ಮಿಕ್ಸ್ಡ್ ಫ್ರ್ಯಾಕ್ಷನ್ ಅಂದ್ರೆ ಡಿನಾಮಿನೇಟರ್ ಸೇಮೇ ಬರುತ್ತೆ, 2 3 6 ಇನ್ 1 ಉಳಿಯುತ್ತೆ 7. ಇದನ್ನ ಆಲ್ರೆಡಿ ಬೇರೆ ಕ್ಲಾಸ್ ಅಲ್ಲಿ ಹೇಳ್ಕೊಟ್ಟಿದೀನಿ ಅಲ್ವಾ, ಕನ್ವರ್ಷನ್ ಹೇಗ್ ಮಾಡೋದು ಮಿಕ್ಸ್ಡ್ ಫ್ರ್ಯಾಕ್ಷನ್ ಟು ಇಂಪ್ರಾಪರ್ ಇಂಪ್ರಾಪರ್ ಟು ಮಿಕ್ಸ್ಡ್. ಅದೊಂದ್ಸತಿ ನೋಡಿ ನಿಮ್ಗೆ ಕನ್ಫ್ಯೂಷನ್ ಆದ್ರೆ. ಸೊ 2 3 6 ಆಗುತ್ತೆ, ಇನ್ 1 ರಿಮೈಂಡರ್ ಉಳಿಯುತ್ತೆ, ಅದ್ರ ಮೇಲೆ ಹೋಗುತ್ತೆ. 3 1/2 3 1/2 ಆನ್ಸರ್ ಆಗುತ್ತೆ. ಸೊ ಇದಿಷ್ಟು ಫ್ರಾಕ್ಷನ್ಸ್ ಮಲ್ಟಿಪ್ಲಿಕೇಶನ್. ಆಕ್ಚುಲಿ ಮಲ್ಟಿಪ್ಲಿಕೇಶನ್ ಮಾಡೋದು ಈಸಿ, ನ್ಯೂಮರೇಟರ್ ನ್ಯೂಮರೇಟರ್ ನ ಮಲ್ಟಿಪ್ಲೈ ಮಾಡಿ ಆನ್ಸರ್ ಬರೆಯೋದು, ಡಿನಾಮಿನೇಟರ್ ಡಿನಾಮಿನೇಟರ್ ನ ಮಲ್ಟಿಪ್ಲೈ ಮಾಡಿ ಆನ್ಸರ್ ಬರೆಯೋದು. ಮಿಕ್ಸ್ಡ್ ಫ್ರಾಕ್ಷನ್ ಇದ್ರೆ ಅದನ್ನ ಇಂಪ್ರಾಪರ್ ಕನ್ವರ್ಟ್ ಮಾಡ್ಬಿಡ್ತೀವಿ, ಅದಾದ್ಮೇಲೆ ಸೇಮ್ ಮಲ್ಟಿಪ್ಲೈ ಮಾಡಿ ಆನ್ಸರ್ ಬರೆಯೋದು. ಓನ್ಲಿ ಥಿಂಗ್ ಅಂದ್ರೆ ನಾನು ಇನಿಷಿಯಲಿ ಎಕ್ಸ್ಪ್ಲೈನ್ ಮಾಡೋದಲ್ಲ, ಅದ್ ಯಾಕೆ ಆ ಆನ್ಸರ್ ಬಂತು ಅಂತ. ಸೊ ನಿಮ್ಗೆ ಕಾನ್ಸೆಪ್ಟ್ ಅರ್ಥ ಆಗೋದು ತುಂಬಾನೇ ಇಂಪಾರ್ಟೆಂಟ್, ಯಾಕಂದ್ರೆ ಸುಮ್ಮನೆ ಎಲ್ಲರೂ ಮಾಡ್ತಾ ಹೋಗ್ತೀವಿ ನಾವು ಯಾವತ್ತೂ. ಅದ್ ಯಾಕೆ ಹಂಗೆ, ಏನಕ್ಕೆ ಹಂಗಾಗ್ತಿದೆ, ಹಾಫ್ ಇಂಟು ಹಾಫ್ ಯಾಕೆ 1/4 ಬರ್ತಾ ಇದೆ ಅನ್ನೋ ಕಾನ್ಸೆಪ್ಟ್ ಅರ್ಥ ಆದ್ರೆ ಯಾವತ್ತು ಅಷ್ಟೇ ಅರ್ಥ ಮಾಡ್ಕೊಂಡು ನಾವು ಕಲ್ತ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ ಅಲ್ವಾ. ಇದಿಷ್ಟು ಫ್ರಾಕ್ಷನ್ಸ್ ಮಲ್ಟಿಪ್ಲಿಕೇಶನ್. ಲೆಕ್ಕ ಯಾವಾಗ್ಲೂ ಲೆಕ್ ವಿಲ್ ಜಸ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ಮ್ಯಾಥ್ಸ್ ಕ್ಲಾಸ್ ನಲ್ಲಿ ಮೀಟ್ ಮಾಡೋಣ. ಟಿಲ್ ದೆನ್ ಟೇಕ್ ಕೇರ್, ಬೈ ಬೈ. ಹಾಯ್ ಫ್ರೆಂಡ್ಸ್, ವಿಡಿಯೋ ಕೇಳಕ್ಕೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಸೋ ದಟ್ ನಾನು ಪ್ರತಿ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಆ್ಯಂಡ್ ಇಟ್ಸ್ ಕಂಪ್ಲೀಟ್ಲಿ ಫ್ರೀ.